ಚನ್ನಪಟ್ಟಣ ಗೊಂಬೆನಾಡು ಶಿಲ್ಪ ಮಾತಾಡ್ತಾ ಇರೋದು ನಾವು ಆನಂದ್ ಫ್ಲವರ್ ಡೆಕೋರೇಷನ್ ಅಂತ ತಾತ ನಮ್ಮ ಮಾವೋರು ಮುತ್ತಾತನ ಕಾಲದಿಂದ ನಡ್ಸ್ಕೊಂಡು ಹೋಯ್ತಾ ಇದೀವಿ. ಇದು ಗೊಂಬೆನಾಡು ಚನ್ನಪಟ್ಟಣ. ಇಲ್ಲಿ ಒಂದೊಂದ್ ದಿವಸ ವಿಶೇಷವಾದ ಅಲಂಕಾರ ನಡೆಯುತ್ತೆ. ಸುಮಾರು ನನ್ ಮದ್ವೆ ಆಗಿ 18 ವರ್ಷ ಆಯ್ತು. 18 ವರ್ಷದಿಂದನೂ ವಿಶೇಷವಾದ ಅಲಂಕಾರ ಮಾಡ್ತಾರೆ. ಇಲ್ಲಿ ತುಂಬಾ ಚನ್ನಪಟ್ಟಣದಲ್ಲಿ ತುಂಬಾ ಫೇಮಸ್ ಆಗಿದೆ. ಇವತ್ತು 3ನೇ ದಿವಸ ಅಲಂಕಾರ ಮಾಡಿರೋದು. ಇವತ್ತು ಇದು ಬೈಕಲ್ಲಿ ಹೋಗ್ತಾ ಇರೋದು ಪ್ರೇಮಿಗಳು. ಇವತ್ತು ಪ್ರೇಮಿಗಳ ದಿವಸ, ನಾಳೆ ಬಂದು ಎಂಗೇಜ್ಮೆಂಟ್. ನನ್ನ ಹೆಸರು ಆನಂದ್ ಅನ್ಬಿಟ್ಟು ಫ್ಲವರ್ ಡೆಕೋರೇಷನ್ ಅವರು. ಫ್ಲವರ್ ಡೆಕೋರೇಷನ್ ಅನ್ನೋದಕ್ಕಿಂತ ಇದು ಕಾಮಣ್ಣಂದು ಬಂದು ನಮ್ಮ ವಂಶದವರನ್ನೇ ಲೇಸಸ್ದಾರರು ಮೊದಲನೇದು. ಇನ್ನೊಂದೇನಂದ್ರೆ ನಮ್ಮ ಪೂರ್ತಿ ವಂಶ ಎಲ್ಲ ನಮ್ದು ಹೂ ಆಡಗ್ರೇನೆ ಹೂದ್ ಕೆಲಸ ಮಾಡ್ಕೊಂಡು ಪರಂಪರೆಯಿಂದ ಮಾಡ್ಕೊಂಡು ಬರ್ತಾ ಇರೋದು. ಈ ದಿನ ಒಂದೊಂದ್ ರೀತಿ ಅಲಂಕಾರಗಳು ಬರುತ್ತೆ, ಡೆಕೋರೇಷನ್ಗಳು. ಜನ ಬಂದವರೆಲ್ಲ ಮೆಚ್ಕೊಂಡು ಹೋಗ್ಬೇಕು ಆ ತರ ಇರ್ತೈತೆ. ಅವ್ರ ಮನೆ ಫಂಕ್ಷನ್ಗಳು ಅವ್ರ ಮನೆ ಫಂಕ್ಷನ್ ಅಂತ ಅನ್ಬಿಟ್ಟು ನಿಂತ್ಕೊಂಡ್ ಮಾಡಿದ್ರು ಅಷ್ಟು ಖುಷಿ ಪಡಲ್ವೇನೋ. ನಮ್ ಚನ್ನಪಟ್ಟಣದಲ್ಲಿ ಕಾಮಣ್ಣಂದು ಅಷ್ಟು ಖುಷಿ ಪಟ್ಕೊಂಡು ಜನ ಬಂದವರೆಲ್ಲ ದೇವ್ರ ಕೈ ಮುಗಿಯೋಕ್ಕಿಂತ ಹೆಚ್ಚಿಗೆ ಒಂದು ವಿಡಿಯೋ ಒಂದು ಫೋಟೋ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ, ಒಂದು ಮದ್ವೆ ಆಗ್ದಿದ್ದವರು ಮಕ್ಕಳಾಗ್ದಿದ್ದವರು ಈ ತರದವ್ರೆಲ್ಲ ಇಲ್ಲಿ ಕಾಮಣ್ಣ ರಥಿಗೆ ಬಂದು ಅರ್ಕೆ ಹೊತ್ಕೊಂಡು ಅರ್ಕೆ ತೀರ್ಸಿ ಪ್ರಸಾದ ಎಲ್ಲ ನಿಂತ್ಕೊಂಡು ಮಾಡಿಸ್ತಾರೆ. ತುಂಬಾ ವಿಶೇಷವಾಗಿ ನಡೀತೈತೆ. ಪ್ರತಿದಿನ ಒಂದೊಂದರ ಅಲಂಕಾರಗಳು ಬರುತ್ತೆ. ಮೊದಲನೇ ದಿವಸ ಕಾಮಣ್ಣ ಮಾತ್ರ ಬರ್ತಾರೆ, 2ನೇ ದಿವಸ ಕಾಮಣ್ಣನ ಜೊತೆ ರಥಿ ಬರ್ತಾರೆ, 3ನೇ ದಿವಸ ಅವ್ರಿಬ್ರು ಭೇಟಿಯಾಗಿ ಒಂದು ಬೈಕಲ್ಲಿ ಹೋಗೋ ತರ ಬರುತ್ತೆ. ಒಂದೊಂದಿನ ಈ ತರ ಒಂದಿನ ಫಾಲ್ಸ್ ಹತ್ರ ಕುತ್ಕೋತಾರೆ, ಒಂದಿನ ಎಂಗೇಜ್ಮೆಂಟು, ಮದುವೆ, ಸತ್ಯನಾರಾಯಣ ಪೂಜೆ. ಈ ತರ ಒಂದು ಮನುಷ್ಯನ ಜೀವನದಲ್ಲಿ ಏನೇನ್ ಬರುತ್ತೆ ಆ ತರ ಪೂರ್ತಿ ಒಂದೊಂದಿನ ಒಂದ್ ಡೆಕೋರೇಷನ್. ನಮ್ಮ ಈಶ್ವರ ಯಾವಾಗ ಕಾಮಣ್ಣಂಗೆ ಬಾಣ ಬಿಟ್ಟು ಸುಡ್ತಾರೆ ಅಲ್ಲಿವರೆಗೂ ಪ್ರತಿದಿನನೂ ಒಂದೊಂಥರ ಡೆಕೋರೇಷನ್ ಇರುತ್ತೆ. ಅವತ್ತೊಂದ್ ದಿನ ಇನ್ನೊಂದು ದಿನ ವೇಷದ ಗಾಡಿ ಇರುತ್ತೆ. ವೇಷದ ಗಾಡಿ ಜೊತೆ ಮೆರವಣಿಗೆ ತುಂಬಾ ಜನ ಸೇರ್ತಾರೆ. ವೇಷದ ಗಾಡಿ ಇರುತ್ತೆ, ಆಮೇಲೆ ಕಾಮಣ್ಣನ ದಾನ ಮಾಡಿ ಪ್ರೊಸೆಷನ್ ಇರುತ್ತೆ, ಎಲ್ಲ ಬರುತ್ತೆ. ತುಂಬಾ ಚೆನ್ನಾಗಿ ನಡೀತದೆ ನಮ್ ಚನ್ನಪಟ್ಟಣದಲ್ಲಿ. ಪ್ರತಿ ಒಬ್ರುನು ನಮ್ಮ ಮನೆ ಫಂಕ್ಷನ್ ಅಂತ ನಿಂತ್ಕೊಂಡು ಮಾಡೋ ಅಂತ ಹಬ್ಬ ಅಂದ್ರೆ ಚನ್ನಪಟ್ಟಣದಲ್ಲಿ ಕಾಮಣ್ಣ ಹಬ್ಬ ಪ್ರಸಿದ್ಧಿ ಆಗಿದೆ. ಎಲ್ಲೇ ಕೇಳಿದ್ರು ಇಲ್ಲಿ ಅಡ್ರೆಸ್ ಹೇಳ್ತಾರೆ, ಚನ್ನಪಟ್ಟಣಕ್ಕೆ ಬಂದು ದಯವಿಟ್ಟು ಎಲ್ಲಾ ಜನ ನೋಡ್ಕೊಂಡೋಗಿ ಅಂತ ಕೇಳ್ಕೊತೀವಿ.